ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳು. ಶ್ರಾವಣ ಶುಕ್ರವಾರದ ಹಾಡನ್ನು ಕೇಳಿಸ್ಕೊಳ್ಳೋಣ. ಇದು ಸಂಪ್ರದಾಯ ಹಾಡುಗಳ ಒಂದು ಧಾಟಿಯಲ್ಲಿ ಇದೆ. ಇದೇ ಕಥೆ ಹಾಡಿನ ರೂಪದಲ್ಲಿದೆ. ರಚನಾಕಾರರು ಹರಪನಹಳ್ಳಿ ಭೀಮಾವನವರು. ಹರಣ ಕುಮಾರನ ಚರಣ ಕಮಲಗಳಿಗೆರಗಿ ಶಾರದೆಗೆ ವಂದಿಸುತ್ತ ಶರದಿ ಶಯನಗೆ ಸೆರಗೊಡ್ಡಿ ಬೇಡಿ ಕೊಂಬೆ ಶರದಿ ಸುತೆಯ ಕತೆಗೆ ಬರಬ ಸಾಕ್ಷಾತ್ ಶ್ರೀಹರಿ ವಕ್ಷಸ್ಥಳವಾಸಿಯೇ ಇಕ್ಷು ಚಾಪದವನ ಪಡೆದ ಮೋಕ್ಷದಾಯ ಕಳೆ ಮಾಲಕ್ಷ್ಮೀ ಕರುಣಾ ಕಟಾಕ್ಷದಿ ನೋಡಬೇಕೆನ್ನ ಶ್ರಾವಣ ಮಾಸದಿ ಮೊದಲ ಶುಕ್ರವಾರ ಮಾಧವನ ರಸಿ ಮಾಲಕ್ಷ್ಮಿ ದೇವೇರ ಮಹಿಮೆ ಕೊಂಡಾಡುವುದಿ ಕಥೆ ಕಿವಿಗೊಟ್ಟು ಕೇಳೋದು ಜನರು ಬಡವ ಬ್ರಾಹ್ಮಣನೊಂದು ಪಟ್ಟಣದೊಳಗಿದ್ದ ಬಡದಿ ಮಕ್ಕಳ ಸಹಿತಾಗಿ ಹಿಡಿದು ತಂಬೂರಿ ತಂಬಿಗೆಯ ಗೋಪಾಳಕ್ಕೆ ಬಿಡದೊಂದು ಮನೆಯ ತಿರುಗುತ್ತಲಿ ಸೊಸೆಯರು ನಾಲ್ಕು ಮಂದಿಯೂ ಗಂಡು ಮಕ್ಕಳು ಹಸುಗೂಸುಗಳು ಮನೆ ತುಂಬ ಅಶನ ವಸನವಿಲ್ಲ ಹಸಿದ ಮಕ್ಕಳಿಗೆ ಹಾಲು ಮೊಸರು ಅನ್ನವೂ ಮೊದಲಿಲ್ಲ ಅತಿ ಗುಣವಂತರು ಗತಿಯಿಲ್ಲ ಗ್ರಾಸಕ್ಕೆ ಮಿತ ಭೋಜನವ ಮಾಡುವರು ವ್ರತ ನೇಮನಿಷ್ಠೆ ನಿರುತ ದರಿದ್ರವನು ಶ್ರೀಪತಿ ಸತಿ ದಯದಿ ನೋಡಿದಳು ಒಂದು ದಿನದಿ ಬಂದ ಮಂದಿ ಮಂದಿರದಲ್ಲಿ ಚಂದಾದ ಸುಣ್ಣ ಸಾರಣೆಯು ರಂಗವಲ್ಲಿ ಚಿತ್ರ ಬಣ್ಣ ಕಾರಣೆ ಮನೆ ತುಂಬ ತೋರಣ ಕಟ್ಟುತ್ತಿರಲು ಮನೆ ಮನೆಯಲ್ಲಿ ಮಾಲಕ್ಷ್ಮಿ ದೇವೇರ ಚಟ್ಟಿಗೆ ಬರೆವುದನು ತಾ ಕಂಡು ಇದು ಏನು ನೋವಿನೇ ಎನ್ ಇದು ಏನು ನೋವಿನಗೆ ಹೇಳಬೇಕೆಂದು ಘನಭಕ್ತಿಯಿಂದ ಕೇಳಿದನು ಕ್ಷೀರಸಾಗರದಲ್ಲಿ ಹುಟ್ಟಿದ ಮಾಲಕ್ಷ್ಮಿ ದೇವಿ ದೇವರ ಪಟ್ಟದ ರಸಿ ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ನಾವು ಪೂಜೆಯ ಮಾಡಬೇಕು ಎನಗೊಂದು ಚಟ್ಟಿಗೆ ಬರೆದು ಕೊಟ್ಟರೆ ಎನ್ನ ಮನೆಯಲ್ಲಿ ಇಟ್ಟು ಪೂಜಿಪೆನು ವಿನಯದಿಂದ ಕೇಳಿಕೊಂಡರೆ ಒಂದು ಚಟ್ಟಿಗೆ ಬರೆದು ಕೊಟ್ಟರು ಬಲಗೈಲಿ ಸಿರಿದೇವಿ ಚಟ್ಟಿಗೆ ಹಿಡಿದು ಗೋಪಾಳಕ್ಕೆ ಹೋದನು ಮನೆ ಮನೆಯಲ್ಲಿ ಗೋಧಿ ಅಕ್ಕಿ ಬ್ಯಾಳೆ ಬೆಲ್ಲ ತುಪ್ಪವ ತಂದು ನೀಡೋರು ಹಿಡಿ ಹಿಡಿರೆಂದು ಖ್ಯಾದಿಗೆ ಕುಸುಮ ಮಲ್ಲಿಗೆ ಪತ್ರ ಫಲಗಳು ಪೂಜಾ ಸಾಧನ ಪದಾರ್ಥಗಳು ಆದಿಲಕ್ಷ್ಮಿ ದಯ ಆದ ಕಾರಣದಿಂದ ಆದರದಿಂದ ಕೊಡುವರು ತಂದ ಪದಾರ್ಥ ತನ್ನ ಹೆಂಡತಿ ಕರೆದು ಮುಂದಿಟ್ಟು ವಾರ್ತೆಗಳ ಹೇಳಿದನು ಇಂದಿರಾ ದೇವೇರ ಇಂದು ಪೂಜೆಯ ಮಾಡು ಆನಂದವ ಕೊಡುವಳು ನಮಗೆ ಕಬ್ಬು ಬಿಲ್ಲು ಹಿಡಿವೋ ಕಾಮನಾ ಮಾತೆ ಮಾಲಕ್ಷ್ಮಿ ಊರ್ಬಿಯೊಳು ಉತ್ತಮಳಿಗೆ ಹಬ್ಬದೂಟಕ್ಕೆ ಹೇಳಿ ಬಂದೆ ಬ್ರಾಹ್ಮಣಗೆ ಮತ್ತೊಬ್ಬ ಮುತ್ತೈದೆಗೆ ಹೇಳೆಂದ ಚಿಕ್ಕ ಸೊಸೆ ಎಣ್ಣೆ ಕುಂಕುಮ ಕೈಯಲ್ಲಿ ತಕ್ಕೊಂಡು ನಡೆದಳು ಹಾದಿಯಲ್ಲಿ ಚೊಕ್ಕ ಚಿನ್ನದ ಗೊಂಬೆಯಂಥ ಮುತ್ತೈದೆ ತ ಗಕ್ಕನೆ ಬಂದು ಕೇಳಿದಳು ಹುಡುಗಿ ನೀ ಎತ್ತ ಹೋಗುವೆಯೇ ನಿಮ್ಮ ಮನೆಯಲ್ಲೇ ಅಡಿಗೆಯೇನೇನು ಮಾಡುವರು ಹಿಡಿದೆಣ್ಣೆ ಕುಂಕುಮ ಕೊಡುವುದು ಇನ್ಯಾರಿಗೆ ಕೊಡಬಾರದೇನೆ ನೀ ನನಗೆ ದಾರಾದರೆ ನಮ್ಮ ದಾರಿ ನೋಡದ ಮುಂಚೆ ನೀನೇ ಬಾ ನಮ್ಮ ಮಂದಿರಕ್ಕೆ ಹೇಳಿ ಮುತ್ತೈದೆಗೆ ಹಿಗ್ಗಿಲೇ ಬಂದು ಅತ್ತೆ ಮಾವನ ಮುಂದೆ ಅರುಹಿದಳು ಮನೆಯ ಸಾರಿಸಿ ಸುಣ್ಣ ಕಾರಣೆ ರಂಗೋಲಿಯ ಬರೆದು ಬಾಗಿಲಿಗೆ ಬಣ್ಣವನು
ತಳಿರು ತೋರಣ ಕಟ್ಟಿ ಸರ್ವ ಸಂಭ್ರಮದಿಂದ ಎರೆದುಕೊಂಡರು ಎಲ್ಲರೂ ಬೇಗ. ಕಮಲ ಕ್ಯಾದಿಗೆ ಕಬ್ಬು ಕದಳಿ ಕಂಬವು ಬಾಳೆಗೊನೆ ಕಟ್ಟಿ ಚಿತ್ರ ಮಂಟಪವ ಎಡಬಲದಲ್ಲಿ ನಾಲ್ಕು ನಂದಾದೀವಿಗೆ ಹಚ್ಚಿ ನಡುವೆ ಹಾಕಿ ಪದ್ಮ ಪೀಠಗಳ ಚಟ್ಟಿಗೆಯೊಳಗೆ ಅಕ್ಕಿ ಐದು ಫಲವ ತುಂಬಿ ಮುತ್ತೈದೆಯರೆಲ್ಲ ನೆರೆದು ಕಟ್ಟಿದರು. ಕೊರಳ ಮಾಂಗಲ್ಯ ಮಾಲಕ್ಷ್ಮಿ ಪ್ರತಿಷ್ಠೆ ಮಾಡಿದರು ಸಂಭ್ರಮದಿ. ಅರಿಶಿಣ ಕುಂಕುಮ ಗಂಧ ಬುಕ್ಕಿಟ್ಟು ಗೆಜ್ಜೆ ವಸ್ತ್ರವೂ ಪಾರಿಜಾತ ಸಂಪಿಗೆಯು ಮುಡಿಸಿ ಮಲ್ಲಿಗೆ ದಂಡೆ ಒಡೆಸಿ ತೆಂಗಿನಕಾಯಿ ಉಡಿ ತುಂಬಿ ಉತ್ತುತ್ತಿ ಫಲಗಳು. ಭಕ್ಷ್ಯ ಶಾವಿಗೆ ಪರಮಾನ್ನ ಚಿತ್ರಾನ್ನ ಸಣ್ಣಕ್ಕಿ ಶೌಲ್ಯಾನ್ನ ಸೂಪಗಳು ಚೆಕ್ಕುಲೀಗಿಲ ಗಂಜಿ ಚಂದ ಚಿರೋಟಿ ಹಪ್ಪಳ ಸಂಡಿಗೆ ಆಂಬೋಡೆಗಳು. ಸಕ್ಕರೆ ಘೃತ ಶೀಕ್ಷೀರ ಸಕಲ ಪಕ್ವಾನ್ನ ಮಂಡಿಗೆ ಬೀಸೋರಿಗೆ ಗುಳ್ಳೋರಿಗೆಯೂ ಚಂದ್ರನಂತೆ ಹೊಳೆವ ಶಾವಿಗೆಯ ಪೇಣಿಯು ದಿವ್ಯ ಬುಂದ್ಯ ಬುರುಬುರಿ ಅನಾರಸವು. ಬೇಕಾದ ಬೇಸನ್ನು ಬಿಳಿಯಾದ ಅರಳಿನುಂಡೆ ಮೋತಿ ಚೂರು ಚೂರ್ಮಲಾಡು ಸೇತು ಬಿಳುಪಿನ ಚಕ್ರದಂಥ ಜಿಲೇಬಿ ಸುಖಿಯ ದುಂಡೆ ಮುಖವಿಲಾಸಗಳು. ಹೋಳಿಗೆ ಎಣ್ಣೋರಿಗೆ ಹೊಯ್ಗಡವುಗೆ ಊರಿಕಾಯಿ ಹಾಲು ಕರಿದ ಊರಣ ಕಡುಬು ತೆಂತೋಳಿ ತಿರುವಿದ ಉದ್ದಿನ ಬೇಳೆ ಮೆಣಸು ಜೀರಿಗೆ ಇಂಗು ಹಾಕಿದ ಉಪ್ಪಿನ ಕಡಬು ಸಾರು ಸಾಂಬಾರ ಪಡವಲಕಾಯಿ ಪಳದ್ಯ ಉಪ್ಪೇರಿ ಉಪ್ಪಿನ ಕಾಯಿ ರಸವು ಕೀರು ಮಾಲತಿ ಗೌಲಿ ಪರಡಿ ಪರಮಾನ್ನ ಮುಕ್ಸೌರಿ ಚಟ್ಟಣಿ ಕೋಸಂಬರಿಯು ಹಾಗಲವು ಹೀರೆ ಸೌತೆ ಹಂದರದವರೆ ಚೌಳಿ ಬಾಳೆ ಬೆಂಡೆ ಕುಂಬಳವು ಮಾಗಿದ ಹಲಸಿನ ಕಾಯಿ ಕಲಸಿ ಮೇಲೋಗರ ಗೆಣಸುಗುಳ್ಳದ ಕಾಯಿ ಬಜ್ಜಿಗಳು ಸಬ್ಜಿ ಬಾತು ಸೌತೆ ಬಾತು ಕೇಸರಿ ಬಾತು ಕೆನೆ ಕೆನೆ ಮೊಸರು ಒಗ್ಗರಣೆ ಹಸಿ ಅಲ್ಲ ಬಿಸಿ ಹಾಲು ಹೊಸ ಬೆಣ್ಣೆ ಇಂಗುಪ್ಪು ಕಲಸಿ ಬಕಾಳ ಬಾತುಗಳು ಮುದ್ದು ಮಾಲಕ್ಷ್ಮಿ ನೈವೇದ್ಯ ಮಾಡಿದರು ಅನಿರುದ್ಧ ಮೂರುತಿ ಸಹಿತಾಗಿ ಶುದ್ಧ ಸುಣ್ಣವೂ ಎಲೆ ಅಡಿಕೆ ಏಲಕ್ಕಿ ಪತ್ತರಿ ಕಾಯಿ ಕಾಚುಲವಂಗ ಹಂಚಿಕೊಂಡರು ಎಲ್ಲ ಅರಿಶಿಣ ಗಂಧ ಕುಂಕುಮ ಎತ್ತಿ ಚಾಮರವ ಬೀಸುವರು ಅಚ್ಯುತನ ಅರಸಿ ಅನುಗ್ರಹದಿ ನೋಡಿದಳು ಮೆಚ್ಚಿ ಮುಚ್ಚಿದ ಕಣ್ಣ ತೆರೆದು ಅಮರಾದಿಸುರರ ಒಡೆಯನ ರಾಣಿ ಲಕ್ಷ್ಮಿಗೆ ಸರ್ವವ ಸಮರ್ಪಣ ಮಾಡಿ ನಮೋ ನಮೋ ಎಂದು ಕೈ ಮುಗಿದು ಮಂತ್ರಾಕ್ಷತೆ ಶಿರದಲ್ಲಿ ಹಾಕಿ ವರವ ಬೇಡುವರು ಹಾಡುತ್ತಾ ಪಾಡುತ್ತಾ ಮಾಡುತ್ತಾ ಲಾರತಿ ಬೇಡುತ್ತಾ ಮುಡಿದ ಮಲ್ಲಿಗೆಯ್ಯ ನೋಡುತ್ತಾ ನಲಿ ನಲಿ ದಾಡುತ್ತಾ ತಾದಯ ಮಾಡುತ್ತಾ ಕೊಟ್ಟಳು ವರವ ಹೊತ್ತು ಬಹಳವಾಯ್ತು ಮುತ್ತೈದೆ ಬರಲಿಲ್ಲ ಮತ್ತೇನು ಇದಕ್ಕೆ ಉಪಾಯ ಎಷ್ಟು ಅಡಿಗೆಯಲೆ ಬಡಿಸಿ ಕುಂಕುಮ ವೀಳ್ಯ ಬಿಟ್ಟು ಪುಟ್ಟಿಯನ್ನು ಮುಚ್ಚಿದರು ಅಷ್ಟು ಅಡಿಗೆಯಲೆ ಬಡಿಸಿ ಕುಂಕುಮ ವೀಳ್ಯ ಬಿಟ್ಟು ಪುಟ್ಟಿಯನ್ನು ಮುಚ್ಚಿದರು ಗಂಡ ಹೆಂಡಿರು ಬಂದ ಬ್ರಾಹ್ಮಣರೊಡಗೂಡಿ ಉಂಡು ವೀಳ್ಯವನೆ ತಕ್ಕೊಂಡು ಇಂದು ನಮಗೆ ಜಯ ಶುಭ ಕಾಲ ಬಂದಿತೀಗ ಎಂದು ಆನಂದ ಹೊಂದಿದರು ಮರುದಿನ ಸಂಪತ್ತು ಶನಿವಾರ ಹಿಟ್ಟಿನ ಕಡಬು ಅಂಬಲಿ ಪರಮಾನ್ನ ತಿಳಿ ತಿಳಿದೆಣ್ಣೆ ಹಿಂಡಿಯ ಪಲ್ಯ ಗೌರಿ ಪೂಜೆಯ ಮಾಡಿ ಇಟ್ಟರು ನೈವೇದ್ಯವನು ಎರಡನೇ ಶುಕ್ರವಾರ ಮುತ್ತೈದೆಗೆ ದೃಢವಾಗಿ ಹೇಳಿ ಬಾರೆನಲು ಎಡಗೈಯ ಮುಚ್ಚಿಕೊಂಡು ಎಣ್ಣೆ ಕುಂಕುಮವನು ನಡೆದಳು ಆಗ ಇನ್ನೊಬ್ಬ ಸೊಸೆಯು
ಬಾಜಾರ ಬಿಟ್ಟು ಬದಲು ಮಾರ್ಗ ಹಿಡಿದು ಹಾದಿಗೆ ಬಂದು ಅಡ್ಡಗಟ್ಟಿ ಆದಿ ಶುಕ್ರವಾರ ಹೇಳಿ ಎನ್ನನ್ನು ಬಿಟ್ಟು ನೀ ದಾರಿಗೆ ಹೇಳುವೆಯೇ ಭೋಜನಕ್ಕೆ ನೀ ಯಾರಿಗೆ ಹೇಳುವಿಯೇ ಭೋಜನಕ್ಕೆ ನಮ್ಮ ಗೊಡವೆಯಾತಕಮ್ಮ ನಿನಗೆ ಸುಮ್ಮನೆ ಹೋಗು ಶುಕ್ರವಾರದಲ್ಲಿ ನಿನ್ನ ಎಲೆಯ ಬಡಿಸಿಟ್ಟಿದ್ದು ಇಂದಿಗೆ ಅದೇ ಉಣಬೇಕಾದರೆ ಹೋಗಮ್ಮ ತಂಗಳೂಟವನು ಉಂಬೋ ಕಂಗಾಲಿ ನಾನಲ್ಲ ಬಂಗಾರದಂಥ ಮುತ್ತೈದೆ ತಿಂಗಳಾಗಲಿ ಹುಂಗು ನೂಲು ಕಟ್ಟಿ ನಿನ್ನೆಲೆ ತಂಗಳು ನಿನಗೆ ಉಣಿಸುವೆನು ಬಡಿವಾರ ಮಾತು ಯಾಕೆ ಬಡಸಿಟ್ಟ ಎಲೆ ಉಂಬೋ ಬಡವಿನಲ್ಲ ನಾ ಭಾಗ್ಯವಂತೆ ತಡೆಯದೆ ಬರುವೆನು ತಾ ಎಣ್ಣೆ ಕುಂಕುಮ ಹಿಡಿದೆಳೆದುಕೊಂಡು ನಡೆದಳು ಕೊಟ್ಟೆಣ್ಣೆ ಕುಂಕುಮ ತಟ್ಟನೆ ಬಂದಳು ಅಷ್ಟು ವಾರ್ತೆಗಳ ಹೇಳಿದಳು ದಿಟ್ಟ ಮುತ್ತೈದೆ ದೇಶದ ಮ್ಯಾಲೆ ಕಾಣನೆಂದು ಎಷ್ಟು ಹೇಳಲಿ ಆಕೆಯ ಚಲ್ವಿಕೆಯ ಅಡಿಗೆಯಾದವು ಗೌರಿ ಪೂಜೆಗಳಾದವು ಬಡಿದವು 3 ಗಂಟೆಗಳು ಉಡಿ ಕುಂಕುಮ ಅರಿಶಿನ ಬಡಿಸಿಟ್ಟರು ಒಂದಲೆ ಸಡಗರದಿಂದ ಉಂಡರಾಗ 3ನೇ ವಾರ ಮುತ್ತೈದೆಗೆ ಹೇಳುವರು ಮತ್ಯಾರೆಂದು ವಿಚಾರ ಮಾಡುವರು ಮಾವನವರೆಯನ್ನ ಮಾತು ನೋಡಿರಿ ಎಂದು ಹೋದಳು ಇನ್ನೊಬ್ಬ ಸೊಸೆಯು ಮುಡಿಬಾಗಿ ಮುಚ್ಚಿಕೊಂಡು ಎಣ್ಣೆ ಕುಂಕುಮವನ್ನು ಹಿಡಿದಳು ಇನ್ನೊಂದು ಓಣಿಯನು ಬಡಬಡ ಬಂದು ಹಿಡಿದೆಣ್ಣೆ ಕುಂಕುಮ ಕೊಡುವುದು ಇನ್ಯಾರಿಗೆ ಔತಣವಲ್ಲಮ್ಮ ಅತಿ ಬಡವರು ನಾವು ಗತಿ ಇಲ್ಲ ಗೌರಿ ಹಬ್ಬಕ್ಕೆ ಸುತರು ಆಡ ಹೋಗ್ಯಾರ ಹುಡುಕುತ್ತಾ ಬಂದೆ ಬಿಡುದಾರಿ ಈ ಪರಿ ಬೈಯುವರು ಎನ್ನ ಮನೆಯಲ್ಲಿ ಉಗುಲು ತಗುಲಿನ ಮಾತಿನ ಬಗೆಯನ ಬಲ್ಲೆನೆ ಹಗರಣಗಿತ್ತಿ ನೀ ಹೌದೆ ಮೊದಲ ಶುಕ್ರವಾರ ಹೇಳಿ ಎನ್ನನು ಬಿಟ್ಟು ಬದಲು ಮುತ್ತೈದೆಗೆ ಹೇಳುವರೆ 2 ವಾರ ಔತಣ ಬುರುಡಿ ಊಟ ಆಯಿತು ಬರಡು ಎಮ್ಮೆ ಹೈನ ಉಂಡಂತೆ ಕಡಲೆ ಊರಣ ಕಡುಬು ಕಡದ ಬೆಣ್ಣೆ ಕಾಸಿ ತುಪ್ಪವ ಬಡಿಸು ಎನಗೆ ಮೆಚ್ಚಿಕೊಂಡು ಆಕೆ ಮಾತಿಗೆ ಮರುಳಾದಳು ಹಚ್ಚಿ ಕುಂಕುಮ ಎಣ್ಣೆ ಕೊಟ್ಟು ನಿಶ್ಚಯವೇ ನಮ್ಮ ನೀ ಬರುವುದು ಎಂದರೆ ಈ ಕ್ಷಣ ಬರುವೆನು ಹೋಗೆಂದಳು ಬಂದು ಹೇಳಿದಳಾಕೆ ಚಂದ ಚಲ್ವಿಕೆಯ ಮಾತು ಒಂದೊಂದು ಮಾಡಿ ವರ್ಣಿಸುತ್ತ ಇಂದಾಕೆ ಮನಕ್ಕೆ ಬಂದಂತೆ ಅಡಿಗೆ ಮಾಡೋಣೆಂದು ಸಂತೋಷ ಪಡುವರು ಕಡಲೆ ಹೂರಣ ಗಸಗಸೆ ಕೊಬ್ಬರಿ ಏಲಕ್ಕಿ ಪುಡಿ ದ್ರಾಕ್ಷಿ ಉತ್ತುತ್ತಿ ಹಳಕು ಕಲಸಿ ಕಲ್ಲು ಸಕ್ಕರೆ ಕರಿಗಡಬು ಬೆಣ್ಣೆ ಕಾಸಿ ತುಪ್ಪವು ಸೋಸಿಲಿಂದ ಸಿರಿದೇವಿ ಪೂಜೆ ನೈವೇದ್ಯಗಳಾದವು ಹೊರಗೆ 10 ತಾಸು ಮೀದವು ಬರಲಿಲ್ಲ ಮುತ್ತೈದೆ ಎಂದು ಎಲೆ ಬಡಿಸಿಟ್ಟು ಸರ್ವರು ಊಟವನ್ನು ಮಾಡಿದರು ಹುಟ್ಟಿದ ಮ್ಯಾಲೆ ಇಂಥ ಕಡುಬು ಕಂಡಿದ್ದಿಲ್ಲ ನಮ್ಮ ಹೊಟ್ಟೆಗೆ ಉಂಡವರು ನಾವಲ್ಲ ಮುತ್ತೈದೆ ಪುಣ್ಯದಿಂದ ಈ ಊಟ ದೊರಕಿತು ಎಂದು ಅಷ್ಟರು ನಗುತ ನುಡಿದರು 4ನೇ ವಾರ ನಾ ಹೇಳಿ ಬರುವೆನೆಂದು ಆಕೆ ಹೋದಳು ಹಿರಿಮಗನ ಅರಸಿ ಬೇಕಾದವರು ಬಂದು ಹಾಕ್ಯಾಡಲಿ ಎನ ಕೂಡ ಯಾಕೆ ಎನಗೆ ಒಬ್ಬರ ಬಿಡೆಯೇ ದೊಡ್ಡ ಅಗಸೆಯ ಬಿಟ್ಟು ದಿಡ್ಡಿ ಬಾಗಿಲ ಮುಂದೆ ಸದ್ದು ಮಾಡದೆ ಬರುತ್ತಿರಲು ವಜ್ರದ ಗೊಂಬೆಯಂತೆ ಹೊಳೆವೋ ಮುತ್ತೈದೆ ನಿಂತಿದ್ದಳಾಗ ಎದುರಿಗೆ ಬಂದು ಸರ್ವರೊಳಗೆ ಹಿರಿ ಸೊಸೆಯು ನಾ ಎಂಬಂಥ ಗರ್ಭ ಅಹಂಕಾರದಿ ನೀನು ಸರಿಯಾಗಿ 3 ವಾರ ಹೇಳಿ ಬಿಟ್ಟು ಎನ್ನ ಕರೆಯದೆ ಉಂಬುವ ಕಾರಣ ಏನೇ
ಕರಿಲಿಕ್ಕೆ ಬರಲಿಕ್ಕೆ ಕಾಣೆ ನಿಮ್ಮ ಮನೆ ನಾನು, ತಿರುಗುವಿನಾರದರಂತೆ ಇರುವ ಮಂದಿರವ ತೋರಿದರೆ ಈಗ ನಾ ಬಂದು ಕರೆದುಣಿಸುವೆನು ನಿಮ್ಮನ್ನು. ದೂರುಂಟು ನಮ್ಮ ಮನೆ ದಾರಿ ಅಸಾಧ್ಯವು, ನೋಡಿ ಬಂದವರು ದಾರಿಲ್ಲ. ಆಹಾರ ನಿದ್ರೆ ಸಂಸಾರ ಸಮುದ್ರವ ಮೀರಿದವರಿಗೆ ಕಾಂಬುವುದು. ಮಧ್ಯಾಹ್ನದ ಹೊತ್ತಿಗೆ ಸಿದ್ಧಾಗಿ ಬರುವೆನು, ಭದ್ರವಾಗಿ ವಚನ ಕೊಡುವೆನು. ಶುಭವಾದಂಥ ಕೊಬ್ಬರಿ ಭಾರಿ ಬಟ್ಟಲು ತರಿಸಿ ಹುರಿಗಡಲೆ ದುಂಬು ಉಡಿಯ. ಆಗರಾದೊಳಗಿನ ಅರಗಿಣಿ ಮರನೇರಿ ಮಾಗಿದ ಫಲವ ಮೆದ್ದಂತೆ ಬ್ಯಾಗ ಬಂದು ಈಗ ನಿಮ್ಮನೆಯಲ್ಲಿ ಊಟವಾನುಂಡು ತೇಗುತ ತೃಪ್ತಿಯಾಗಿ ಬರುವೆ. ಮಾಯಾದೇವಿಯ ಮಾಯಾ ಮಾತಿಗೆ ಮರುಳಾಗಿ ತಾ ಕೊಟ್ಟಳೆಣ್ಣೆ ಕುಂಕುಮವ, ನಾ ಹೋದ ಕಾರ್ಯ ಕಾಯಿ ಆಗೋದೆ ಹಣ್ಣೆಂದು ಹೇಳಿಕೊಂಡಳು ಹೇಳಿಕೊಂಡಳು ಶಿಫಾರಸ್ಸು. ವರಗೌರಿ ಪೂಜೆ ನೈವೇದ್ಯಗಳಾದವು, ಹೊರಗೆ 6 ಗಂಟೆ ಬಡಿದವು. ಬರಿಯ ಭರಾಸು ಮಾತಿನ ಜಾಣೆ ಮುತ್ತೈದೆ ಬರಲಿಲ್ಲವೆಂದು ನುಡಿದರು. ಮತ್ತೊಂದು ಎಲೆ ಬಡಿಸಿಟ್ಟು ಮೃಷ್ಟಾನ್ನಗಳ ಅಷ್ಟರು ಊಟವನ್ನು ಮಾಡಿದರು. ಕರ್ಪೂರದಡಿಕೆ ಬೀಳ್ಯಗಳ ತಕ್ಕೊಂಡರು ಅತ್ಯಂತ ಹರುಷದಿಂದ ಇರುವರು. ಬಂದಿತೀಗ 5ನೇ ವಾರ ಮುತ್ತೈದೆಗೆ ನಿಂದು ನೀ ಹೇಳಿ ಬಾರೆನುತ. ಹೆಂಡತಿ ಕರೆದು ಹೇಳಿದ ಕುಂಕುಮ ಎಣ್ಣೆ ಹೆಂಡತಿ ಕರೆದು ಹೇಳಿದ ಕುಂಕುಮ ಎಣ್ಣೆ ತಕ್ಕೊಂಡು ತಾ ನಡೆದಳು ಬ್ಯಾಗ. ಬೀದಿ ಬಿಟ್ಟು ಬದಲು ಹಾದಿಗೆ ಬಂದಳ, ಹಾದಿಗೆ ಬಂದು ಅಡ್ಡಗಟ್ಟಿ ನೀ ದಯ ಮಾಡಿ ಬಂದೆ ಎನಗೆ ಔತಣವ ಆದರದಿಂದ ಹೇಳುವುದಕ್ಕೆ. ಜಪ್ಪಿಸಿಕೊಂಡು ಔತಣವ ತಕ್ಕೊಂಡು ನೀ ತಪ್ಪಿಸಿಕೊಂಡು ಹೋಗುತ್ತಿರ್ರೆ. ಒಪ್ಪತ್ತಾದರೂ ಊಟ ಮಾಡದವರ ಮಾತಿಗೆ ಒಪ್ಪಿಕೊಂಬುವುದು ಹೇಗೆ ಹೇಳಮ್ಮ. ಬಂದ ಔತಣ ಗಂಡ ಮಕ್ಕಳು ಭಾಗ್ಯ ಬೊಲ್ಲೆ ಎಂಬುವರು ಉಂಟೆ ಲೋಕದಲ್ಲಿ. ಕಂಡಲ್ಲಿ ಔತಣ ಹೇಳಿ ಕರೆಯದೆ ಇರುವುದೇ ಚಂದವೇ ನಿಮ್ಮ ನಡತೆ. ಲಕ್ಷಣವಂತೆ ನಾ ಎದುರಿಗೆ ಬಂದರೆ ಲಕ್ಷಣ ಶುಭ ಶಕುನಗಳು. ಇಕ್ಷು ಮ್ಯಾಲೆ ಜೇನು ಇಟ್ಟಂತೆ ಬಂದು ಈಗ ಲಕ್ಷ್ಮೀ ಸರಿಗೆ ನಾ ಕೊಡುವೆನು. ಅವಕಾಶ ಕೊಡುವೆನು ಸಾವಕಾಶ ಅಡಿಗೆ ಮಾಡು ದಿವಾಕರ ಮುಡುಗೋ ಕಾಲದಲ್ಲಿ. ದನಕರು ಬರುವೋ ವ್ಯಾಳಕ್ಕೆ ನಾ ಬರುವೆನು ಮನಕ್ಕೆ ಸಂದೇಹ ಬೇಡಮ್ಮ. ಅಂಗಳ ಸಾರಿಸಿ ರಂಗು ಕಾರಣೆ ಕೊಟ್ಟು ರಂಗವಲ್ಲಿಯ ಚಿತ್ರ ಬರೆದು ಅಂಬರೂದಿನ ಕಡ್ಡಿ ಅರೆಮನೆ ಬಾಗಿಲ ಮುಂದೆ ಬಂದು ಹಚ್ಚಿಡಿಸಿಲು ಇಲಾಲು. ಮಡಿ ಪೀತಾಂಬರ ಉಟ್ಟು ಮಡಿ ಸೀರೆಯನ್ನು ಬಿಟ್ಟು ಕಡಗ ಕಂಕಣ ಕೈಯಲ್ಲಿಟ್ಟು ದೃಢವಾದ ಮುಕುರ ಒಂದಡ್ಡಿಕೆ ಬುಗುಡಿ ಬಾಬುಲಿ ಹೊಳೆಯುತ್ತಲಿ. ಕಂಚು ಕಳಶ ಕದಲಾರತಿ ತಕ್ಕೊಂಡು ಮುಂಚೆ ಬಂದು ಎದುರುಗೊಂಡರೆನ್ನ. ಮಿಂಚಿನಂತೆ ಹೊಳೆವ ಚಿನ್ನದ ಹಲಗೆಯ ತಗೋ ಮಂಚದಿ ಬಂದು ಕೂಡುವೆನು. ಚಿನ್ನದ ಹಲಗೆಯ ತೂಗೋ ಮಂಚದಿ ಬಂದು ಕೂಡುವೆನು. ಅರಮನೆಯಲ್ಲಿ ನಾವಿರೋವೋ ಮೂರಂಕಣ ಮನೆ ಮುಂದೆ ಮುರುಕು ಚಪ್ಪರವು ಮರದ ಮಣೆಯೋ ನಮ್ಮಲ್ಲಿರುವುದು ಚಿನ್ನದ ಹಲಿಗೆ ಮಂಚೆಯಲ್ಲಿ ತರುವೋಣ. ಮಡಿ ಸೀರೆ ಬಿಟ್ಟರೆ ಇನ್ನೊಂದು ಕೋರಿಗಳಿಲ್ಲ. ಮಡಿ ಪೀತಾಂಬರನ ಕಂಡಿಲ್ಲ. ಹರಡಿ ಕಂಕಣವೆಲ್ಲೆ ಕರಿಯ ಕಾಜಿನ ಬಳೆ ಇರಲಮ್ಮ ನಿಮ್ಮ ದಯ ನಮಗೆ. ಬಂಗಾರದ ಬಾಳೆಲಿ ಬೆಳ್ಳಿ ಬಟ್ಟಲು ಮಂಡಿಗೆ ಹಾಲು ತುಪ್ಪಗಳು
ಉಂಡು ಕೂಡುವೆನು ಕುಂದಣ ಕೆತ್ತಿದ ದಬಕಿನಲ್ಲಿ ತಂದು ನೀಡನಗೆ ತಾಂಬೂಲ ಹುಟ್ಟಿದ ಮೇಲೆ ಈ ಬೆಟ್ಟಿಲಿ ಎಲೆಯ ಸುಣ್ಣ ಹಚ್ಚಿ ಹಾಕಿಕೊಂಡು ನಾನರಿಯೇ ಕರ್ಪೂರದಡಿಕೆ ಮುತ್ತಿನ ಸುಣ್ಣ ಎಳೆ ಅಲೆಗೆ ಹಚ್ಚಿನಿ ಮಡಚಿಕೊಡು ಎನಗೆ ಬಂಗಾರ ಎಂಬುದು ನಮ್ಮ ಕಂಗಳು ಕಂಡಿಲ್ಲ ಮಂಗಳ ಸೂತ್ರದೊಂದು ಹೊರತು ಕುಂದಣ ತಬಕು ಎಲ್ಲಿ ಒಡಕೊಂದು ಹಿತ್ತಾಳೆ ತುಂಡಾದ ತಾಟೊಂದು ಇರುವುದು ಬುಟ್ಟದಾರಿ ಬುಗುಡಿ ಅಂಚು ಜರತಾರಿ ಅಚ್ಚು ಚಿನ್ನದ ಥಳಕಿರವೋ ಕುಪ್ಪಸ ಹೊಲಿಸಿಕೊಟ್ಟರೆ ಒಂದರೆ ಕ್ಷಣ ತೊಟ್ಟು ನಿನಗೆ ಕೊಟ್ಟು ಬರುವೆ ಹುಟ್ಟ ಬಡವರು ನಾವು ಅಷ್ಟ ದರಿದ್ರರು ನಿತ್ಯ ಯಾತ್ರೆಯಲ್ಲಿ ಬದುಕುವರು ಚಿತ್ತಕ್ಕೆ ತಂದು ನೀವು ದಯ ಮಾಡಿ ಬರುವುದು ಎಂದು ಹಸ್ತವ ಮುಗಿದು ಹೇಳಿದಳು ಕಡೆಯ ವಾರವು ಕಾಮಧೇನುವಿನಂತೆ ಬರುವೆನು ಪಡೆದುಕೋ ಮನದಿಷ್ಟಾರ್ಥ ನಡೆದು ಬರುವೆ ನಾಲ್ಕು ವಾರದ ದಕ್ಷಿಣೆ ಕೊಡುನ ಬಿಡುವಳಲ್ಲ ಒಂದಾಂದು ಒಂದೊಂದು ಮಾತನಾಡುವಳು ಮುತ್ತೈದೆ ಬಾಯಿಂದ ಮುತ್ತು ಉದುರು ವಂದದಲ್ಲಿ ಆನಂದದಿಂದ ಹಚ್ಚಿ ಕುಂಕುಮ ಎಣ್ಣೆ ಕೊಟ್ಟಾಗ ಬಂದಳು ತನ್ನ ಮಂದಿರಕ್ಕೆ ಸಾಧ್ಯವಲ್ಲವು ಬಾಳ ಅಸಾಧ್ಯ ಮುತ್ತೈದೆ ನಿಂತಿದ್ದಳು ಎನ್ನ ಎದುರಿಗೆ ಬಂದು ನಿದ್ರೆಯೋ ಕನಸೋ ಎಚ್ಚರಿದ್ದಿಲ್ಲ ಎನಗೊಂದು ನಿರ್ಧಾರವಾಗಿ ತಿಳಿಯದು ಗತ್ತಿನ ಮಾತು ಚಮತ್ತು ಚಾತುರ್ಯ ಸಂಪತ್ತಿನ ಸೌಭಾಗ್ಯವಂತೆ ಎಷ್ಟು ಹೇಳಲಿ ಆಕೆ ಚಲ್ವಿಕೆ ಚಂದ ಸಾಕ್ಷಾತ್ ವಿಷ್ಣುವನ್ನಾದರೂ ಮೋಹಿಸುವಳು ನಮ್ಮ ಪುಣ್ಯದ ಫಲ ಒದಗಿ ಬಂದಿದ್ದರೆ ಮನ್ನಿಸಿ ಮನೆಗೆ ಬರುವಳು ಇನ್ನೇನು ಮಾಡೋಣ ಇದಕ್ಕೆ ಎಂದು ಆಲೋಚಿಸಿ ಇನ್ನೊಬ್ಬ ಮುತ್ತೈದೆಗೆ ಹೇಳಿದರು ಪಾಲು ಸಕ್ಕರೆ ಪಂಚಭಕ್ಷ ಪರಮಾನ್ನವು ಸಾರು ಶಾಖಗಳು ಶಾಲ್ಯಾನ್ನ ಮಹಾಲಕ್ಷ್ಮಿ ಪೂಜೆ ನೈವೇದ್ಯ ಮಾಡಿ ಮಂಗಳಾರತಿ ಬೆಳಗುವರು ಪಕ್ಷಿ ವಾಹನ ಪುರುಷೋತ್ತಮನಾದ ಅಧೋಕ್ಷಜ ಆ ಪರಮಾತ್ಮನ ಅಕ್ಷದ ಸುತ ಅಡಗುವ ಕಾಲವನ್ನು ನಿರೀಕ್ಷಿಸಿ ನೋಡುತ್ತಿಹರು ಅತ್ತೆ ಮಾಲಕ್ಷ್ಮಿ ತಾ ಪಚ್ಚ ಕರ್ಪೂರ ಪುನುಗಿನ ಎಣ್ಣೆ ಸಂಪಿಗೆ ತೈಲ ಕಸ್ತೂರಿ ಬೆರೆಸಿದ ಬಿಸಿ ನೀರು ಅರಿಶಿಣ ಹಚ್ಚಿತಾಯರ ಕೊಂಡಳಾಗ ಸುಳಿಗುರುಳು ಹಿಕ್ಕೆ ಬೈತಲೇ ತಿದ್ದಿ ತಳಪು ಹಾಕಿ ಚೌರಿ ರಾಗಟೆ ಚಂದ್ರಗೊಂಡ್ಯ ಗಿಳಿಗೆಜ್ಜಿ ಹೆರಳು ಬಂಗಾರ ಕ್ಯಾದಿಗೆ ಮಾಲೆ ಅರಳು ಮಲ್ಲಿಗೆ ಮ್ಯಾಲೆ ಮುಡಿದು ಬಿಚ್ಚಿನ ನುಟ್ಟಳು ಬಿಳಿಯ ಪೀತಾಂಬರ ಅಚ್ಚ ಜರದ ಸೆರಗ ಹೊದ್ದು ಕುತ್ತಣಿ ಕುಬಸ ಮುತ್ತಿನ ಗೊಂಡ್ಯ ತೋಳಿಗೆ ಕಟ್ಟುತ್ತಿದ್ದಳು ಬಾಜು ಬಂದು ವಜ್ರದ ಬಂಕಿಯು ನಾಗಮುರಿಗೆ ನಾಗಡ್ಡಿಕೆ ಗೆಜ್ಜಡ್ಡಿಕೆಯು ಕೊರಳಲ್ಲಿ ದೊಡ್ಡ ಸರಿಗೆ ಮ್ಯಾಲೆ ಅಡ್ಡಿಕೆ ಮುತ್ತಿನ ಕೆಂಪು ಥಳಕು ಜಳಕು ಹೊಳೆಯುತ್ತಲಿ ಪುತ್ಥಳಿ ಸರ ಏಕಾವಳಿ ಚಂದ್ರಹಾರ ಕಟ್ಟಿದಾಳಾಗ ಕಂಠಿ ಕಟ್ಟಾಣಿ ಪಂಚಮಾಣಿಕ ರತ್ನ ಪದಕ ನಿರಿಗಳಲ್ಲಿ ಜತ್ತಾಗಿ ನಲಿದಾಡುತ್ತಿರಲು ಪರಡಿ ಕಂಕಣ ಹಸ್ತ ಕಡಕ ಕಮಲದ್ವಾರ್ಯ ನಡುವಿಗೆ ರವರತ್ನ ಪಚ್ಚೆ ಬಿಳಿ ಮುತ್ತು ಬಿಗಿದ ವಜ್ರದ ಬಾಲೆ ಬುಗುಡಿ ಚಂದ್ರ ಮುರುವು ಮುತ್ತಿನ ಸರಪಳಿಯು ಸಾಲು ಕುಂದಣ ಆಣಿ ಮುತ್ತಿನ ಮುಗುರ್ಯ ಬುಲಾಕು ಬಲಕೆ ವಜ್ರದ ಹರಳು ತೀಡಿ ಕಾಡಿಗೆ ಹಚ್ಚಿ ತಿದ್ದಿ ಕುಂಕುಮವ ಹಣೆ ಮ್ಯಾಲೆ ಹಚ್ಚಿ ಜೋಳದ ಕುಡಿಯಂತೆ ಪಿಳ್ಯ ಕಾಲುಂಗುರಲಲ್ಲು ಪೈಜಣರುಳಿಗಲ್ಲು ಗಲ್ಲೆಂತ ಹೆಜ್ಜೆ ನಿಡುತ್ತ ಗೆಲ್ಲು ಮಿಂಚುಗಳಂತೆ ಥಳಥಳಿಸುತ್ತ ಬೀದಿಯಲ್ಲಿ ಬಂದಳು ಗಜಗಮನೆ
ಬೆಳ್ಳನೆ ಬಳ್ಳಿಯ ಮೆಳ್ಳೆ ತನ್ನ ಉಂಗುರ ಬೆರಳಿಂದ ಹಿಡಿದು ಬೀಸುತ್ತಲೀ ತೆಳ್ಳನೆ ಪಾದ ಪುತ್ತಳಿಯಂತೆ ಹೊಳೆಯುತ ಚಿನ್ನ ಬಳ್ಳಿಯಂದದಿ ಬಳುಕುತ್ತಲೀ ರಾಜಾದಿರಾಜರೆಲ್ಲರೂ ನಿಂತು ನೋಡುತ್ತಲಾ ಜಾವರದ ಗೊಂಬೆಯಂತೆ ಭೋಜನ ಕೆತ್ತ ಹೋಗುವಳೋ ನೋಡುವಣೆಂದು ಬಹುಜನರು ಹಿಂದೆ ನಡೆದರು ಯಾವ ಲೋಕದಿಂದ ಇಳಿದಿಲ್ಲಿ ಬಂದಳು ಯಾರ ಸತಿಯೋ ಯಾರ ಸುತಳೋ ಮೋರೆ ನೋಡಲು ಮೂರ್ಛೆ ಬರುವುದು ವೈಯಾರಿ ಮುಂಗಾರ್ ಮಿಂಚುಗಳಂತೆ ತೋರುವಳು ಇಂದ್ರನಾಶಚಿಯೋ ಚಂದ್ರಮನ ರೋಹಿಣಿಯೋ ಸುಂದರ ಸೂರ್ಯ ನರಸಿ ಸಂಜ್ಞೆಯೋ ಗಾಂಧರ್ವರ ರಸಿಯೋ ಗಗನದಿಂದ ಇಳಿದಂತ ಗಂಗಾ ಶ್ಯಾಮಲ ಸೀತಾಂಗನೆಯೋ ರತಿಯೋ ರೇವತಿಯೋ ಅರುಂಧತಿಯೋ ಪಾರ್ವತಿಯೋ ಭಾರತಿ ಭಾಗ್ಯವಂತೆ ಸರಸ್ವತಿಯೋ ಪತಿಗಳು ಐವರು ಸತ್ಯ ಪಾಂಡವರ ರಸಿ ದ್ರೌಪದಿ ಬಂದಳಿಲ್ಲಿಗೆ ಎಂಬುವರು ಸತ್ಯ ಭಾಮೋ ರುಕ್ಮಿಣಿ ಜಾಂಬವಂತಿ ಅಷ್ಟಮ ಶ್ರೀಯೊರಿಳ ದಾರೋ ಇವತ್ತು ಸಂಪತ್ತು ಶುಕ್ರವಾರ ಸಾಕ್ಷಾತ್ ಲಕ್ಷ್ಮಿಯೇ ಬಂದಳು ಎಂಬುವರು ಹಸ್ತವಾ ಮುಗಿವರು ಸಾಷ್ಟಾಂಗ ಕೆರಗೋರು ಇತ್ತ ಬನ್ನಿ ಎಂದು ಕರೆವರು ಶ್ರೇಷ್ಠ ವೈಕುಂಠ ಮೋಕ್ಷಪುರ ಮಾಲಕ್ಷ್ಮಿ ಬಿಟ್ಟಿಲ್ಲೆ ಬಂದಳೆಂಬೋರು ಮುಡಿಬಾಗಿ ನಡೆಯುತ್ತ ಮುಡಿದ ಹೂವು ಉದುರುತ ಮುಗುಳ್ನಗೆಯಿಂದ ತಾನಗುತ ಎಡಬಲದಿ ಮೋರೆ ನೋಟವಾ ನೋಡುತ್ತ ನಡೆದಳು ಬಡವರ ಮನೆಗೆ ಸಿರಿ ಬಂದು ತಾ ಕಣ್ಣ ತೆರೆದು ನೋಡುತ್ತಲಿರೆ ಅರಮನೆಯಾಯಿತು ಆ ಕ್ಷಣದಿ ಸುರಿಗಿ ಮಲ್ಲಿಗೆ ಸಾವಂತಿಗೆ ನಾನಾ ಫಲಗಳಿದ್ದ ವನವಾಯಿತು ಆ ಮನೆ ಸುತ್ತ ಗಚ್ಚಿನಂಗಳ ವೃಂದಾವನ ಕಟ್ಟೆ ಕಾರಂಜಿ ಹಚ್ಚನೆ ಗಿಳಿ ಹಂಸ ಗರುಡ ಪಕ್ಷಿ ನವಿಲು ಪಾರಿವಾಳ ಪಾಂಚಾಲಿ ವೃಕ್ಷ ಅಶ್ವತ್ಥ ಗಿಡಗಳು ಪಚ್ಚದಂತೆ ಹೊಳೆವೋ ಶ್ರೀ ತುಳಸಿ ದೇವಿಯರಲ್ಲಿ ಅಚ್ಚ ವಜ್ರದ ಗೊಂಬೆಯಂತೆ ಲಕ್ಷ್ಮಿ ತಾನಲಿ ನಲಿಯುತಲಿ ರಚಿತವಾದ ಕುರ್ಜಿಯಲ್ಲಿ ಬಂದು ಕೂಡುವಳು ಬಡವನ ಮಡದಿಗೆ ಒಡವೆ ವಸ್ತ್ರವಾದವು ಹರಡಿ ಕಂಕಣವು ಕೈಯಲ್ಲಿ ಮಡಿಸೀರೆ ಹುಟ್ಟಿದ್ದು ಹೋಗಿ ಮಡಿ ಪೀತಾಂಬರವಾಯಿತು ಅಡಿಗೆರಗಿ ಎದರು ಗೊಂಬುವರು ಗಂಧ ಕುಂಕುಮ ಅರಿಶಿಣ ದಿವ್ಯ ಬುಕ್ಕಿಟ್ಟು ತಂದು ಹಚ್ಚಿ ಕಾಲ ಚಾವಡಿಯ ದುಂಡು ಮಲ್ಲಿಗೆ ಪಾರಿಜಾತ ಸಂಪಿಗೆ ಮಾಲೆ ದಂಡೆ ಮುಡಿಸಿ ಜಡೆ ಮುಡಿಗೆ ಕದಳಿ ಫಲಗಳು ಕೊಬ್ಬರಿ ಬಟ್ಟಲೊಳಗೆ ಹುರಿಗಡಲೆ ಹಾಕಿ ಉಡಿಯ ತುಂಬುವರು ಹಿಡಿದು ಕುಂದಣದ ಹರಿವಾಣದೊಳು ಹಾಡಿ ಪಾಡುತ ಮಾಡಿ ಮುತ್ತಿನಾರತಿಯ ಇಂದಿರಾದೇವಿ ಆನಂದದಿ ಕುಳಿತಿರೆ ಇಂದ್ರಾದಿಸುರರು ನೋಡುತ್ತಲೀ ಮಂದಾರ ಮಲ್ಲಿಗೆ ಮಳೆಯ ಕರೆದ ರಾಗ ದುಂದು ಭೀಭೇರಿ ಬಡಿದವು ಎಡಬಲದಲ್ಲಿ ಚಾಮರವನ್ನು ಬೀಸೋರು ಹಿಡಿದು ಹಿಲಾಲು ನೋಡುವರು ಬಿಡಿ ಮಲ್ಲಿಗೆ ತಂದು ನಡೆಮುಡಿ ಹಾಸೋರು ಸಡಗರದಿಂದ ಎದ್ದಳಾಗ ಲಕ್ಷ್ಮಿ ತಾಗಕ್ಕನೆ ಬಂದಳು ಹೊಕ್ಕಳು ದೇವರ ಮನೆಯ ಚೊಕ್ಕ ಚಿನ್ನದ ಕೊಡವಾಗಿ ತಾ ತೂಗೋ ಮಾಣಿಕ್ಯ ಮಂಚದೊಳು ಕೂಡುವಳು ರನ್ನ ಮಾಣಿಕ್ಯ ರತ್ನ ಹೊನ್ನ ಹಣವು ಹೊನ್ನ ಹಣವು ಚೊಕ್ಕ ಚಿನ್ನದ ಮೊಹರ ವರಾಹಗಳು ಬಣ್ಣದ ಹವಳ ಮುತ್ತು ಬಾರಿ ಬಂಗಾರದಂದಿಗೆಯ ಬಿಂದಿಗೆ ನೋಡುತ್ತಿಹರು ಶುಕ್ರವಾರ ಶುಭ ಕಾಲ ಇವರಿಗೆ ಸಿಕ್ಕಳು ಸಿಂಧು ನಂದನೆಯು ಬೊಕ್ಕಸದ ಭಾಗ್ಯ ಭಂಡಾರದ ಜಯಲಕ್ಷ್ಮಿ ದಕ್ಕಿದಳು ಇವರಿಗೆ ಎಂಬುವರು ಕರ್ಪೂರದಾರತಿ ಮಾಡಿ ಕಾಯಿ ಒಡೆದು ಬುಕ್ಕಿಟ್ಟು ಕುಂಕುಮ ಹಚ್ಚುವರು ಪಟ್ಟಣದ ಜನರು ಪತ್ತಲ ಸೀರೆ ಕುಪ್ಪಸ ಲಕ್ಷ್ಮಿಗೆ ಉಡುಗೊರೆಯ ಕೊಡುವರು ನಾಲ್ಕು ವಾರದ ಎಲೆ ತೆಗೆದು ನೋಡುತ್ತಿರಲೆ ಹಾಕಿದ ಅನ್ನವು ಆಣಿಮುತ್ತು ಶಾಖ ಪಾಕವು ಪಲ್ಯ ಪರಮಾನ್ನ ಭಕ್ಷ್ಯ ಬಂಗಾರ ರಜತ ಬಾಳಲೆಲೆಯು
ಬಂದು ನೋಡುತ್ತಾ ನಾಲ್ಕು ಮಂದಿ ಸೊಸೆಯರು ಹಂಚಿಕೊಂಡರು ಆಗ ಒಂದೊಂದು ಎಲೆಗಳ ಹಿಂದೆ ಮಾಡಿದ ಪುಣ್ಯ ಇಂದು ಬಂದು ಒದಗಿತೆಂದು ಸಂತೋಷ ಪಡುವರು ಬಂದ ಮುತ್ತೈದೆ ಬ್ರಾಹ್ಮಣರೊಡಗೂಡಿಕೊಂಡುಂಡು ವೀಳ್ಯವನೆ ತೊಕ್ಕೊಂಡು ಮಂದಗಮನೆ ಲಕ್ಷ್ಮೀ ಮಹಿಮೆ ಕೊಂಡಾಡುತ್ತ ಆನಂದವಾಗಿ ಇರುತ್ತಿದ್ದರವರು ಮುದದಿಂದ ಮೂರ್ಛಕದ ಒಡೆಯ ನಾರಾಯಣನ ಎದೆಯಲ್ಲಿ ಇರುವೋ ಲಕ್ಷ್ಮೀ ನಮ್ಮ ಸದನಕ್ಕೆ ಬಂದು ಸಂಪತ್ತು ಶುಕ್ರವಾರ ಸಮದೃಷ್ಟಿಯಿಂದ ನೋಡುವಳು ಕಿವುಡಗೆ ಕಿವಿ ಕುರುಡಗೆ ಕಣ್ಣು ಬರುವುದು ಬರಡು ಆಕಳು ಹೈನವಾಗುವುದು ಹಡೆಯದ ಬಂಜೆ ಹೊಟ್ಟೆ ಮಕ್ಕಳಾಗೋರು ಪಡೆವರು ಇಷ್ಟ ಫಲಗಳ ದನಕರು ತಳಿಯಾಗಿ ಧನಧಾನ್ಯ ಬೆಳೆಯಾಗಿ ಸದಾ ಕಾಲ ಶುಭ ಕಾರ್ಯವಾಗಿ ಬಳೆ ಕುಂಕುಮ ಅರಿಶಿಣ ಮಾಂಗಲ್ಯ ಮುತ್ತೈದೆ ತನವ ಕೊಟ್ಟು ವರವ ನೀಡುವಳು ಬಡವರ ಮನೆಗೆ ನಡೆದು ಬಂದು ಭಾಗ್ಯದ ಕೊಡವಾಗಿ ಕೂತಂಥ ಕಥೆಯು ದೃಢ ಭಕ್ತಿಯಿಂದ ಹೇಳಿ ಕೇಳಿದ ಜನರಿಗೆ ಕೊಡುವಳು ಸಕಲ ಸಂಪತ್ತು ಸಾಮಜಾವರದ ಸುಧಾಮನ ಸಕನಾದ ಸ್ವಾಮಿ ಶ್ರೀಹರಿಮೋಹದರಸಿ ಶ್ರೀ ಮಹಾಲಕ್ಷ್ಮಿ ಪೂಜೆಯ ಮಾಡಿದವರಿಗೆ ಭೀಮೇಶ ಕೃಷ್ಣ ತಾವೊಲಿವ ಶ್ರೀ ಮಹಾಲಕ್ಷ್ಮಿ ಪೂಜೆಯ ಮಾಡಿದವರಿಗೆ ಭೀಮೇಶ ಕೃಷ್ಣ ತಾವೊಲಿವ